ಆಗಿರೋದ್ರಿಂದ ಇಷ್ಟು ದಿನಗಳ ಕಾಲ ಹೆಣ್ಮಕ್ಳು ಮುಂದೆ ಬಂದಿರಲಿಲ್ಲ. ನಂತೆ ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ನಮ್ಮ ಮನೆಯಲ್ಲಿ ಮೊದಲನೇ ಹಂತದಲ್ಲಿ ಪ್ರಯಾಣ ಸ್ಪರ್ಶಕ್ಕೆ ಬರಬೇಕು ಅನ್ನೋ ಒಂದು ಸಂದರ್ಭದಲ್ಲಿ ನನ್ನ ಸಂಬಂಧಿಕರೇ ಹೇಳಿದ್ರು, ರಾಜಕೀಯನ ಬೇಡ, ಯಾಕೆ ಯಾಕೆ ಹೋದ್ರೆ ಹೊಲಸು ನಿನ್ಗೆ ಇರೋ ಮರ್ಯಾದೆ ಹೋಗುತ್ತೆ ಅಂತ ಹೇಳಿದ್ರು. ಸೊ ನಾನು ಆದ್ರೂ ಏನು ತಲೆ ಕೆಡಿಸ್ಕೊಂಡಿರ ಮುಂದೆ ಬಂದಿರೋ ಕಾರಣಕ್ಕಾಗಿ ಇವತ್ತಿನ ಪಕ್ಷ ಏನು ಅಂತ ನನ್ಗೆ ಗೊತ್ತಾಗಿದೆ. ಇವತ್ತು ನಾನು ಇನಿಷಿಯೇಟಿವ್ ತಗೊಂಡು ಮಹಿಳೆಯರು ಬರಬೇಕು, ಮಹಿಳೆಯರನ್ನ ಒಂದು ಸಂಘಟನೆ ಮಾಡಬೇಕು, ಸಬಲೀಕರಣ ಮಾಡಬೇಕು ಅಂತ ಹೇಳಿ ರಾಜ್ಯಾದ್ಯಂತ ಮೊದಲನೇ ಹಂತದಲ್ಲಿ ನನ್ನ ಜೊತೆಗೆ 4 ಜನ ಹೆಣ್ಮಕ್ಕಳನ್ನ ಕರ್ಕೊಂಡು ಹೋಗಿ ಮಾಡಿದ್ವಿ. ಅವರು ರಾತ್ರಿ ಆದ್ರೆ ಎಲ್ಲರೂ ಎಲ್ಲ ಪಕ್ಷದವರು ಹೊಂದಾಣಿಕೆ ಮಾಡಿಕೊಂಡು ಪಾರ್ಟಿ ಮಾಡಿಕೊಂಡು ಹಬ್ಬದ ವಾತಾವರಣ ಸೃಷ್ಟಿ ಮಾಡ್ಕೊಂಡಿರ್ತಾರೆ. ಆದ್ರೆ ಇವ್ರ ಮಾತು ಕೇಳಿರುವಂತವ್ರು ಹಳ್ಳಿಗಳಲ್ಲಿ ನಾನಾ ಜಾತಿ ಈ ಧರ್ಮ ಇಲ್ಲ ಬೇರೆ ತರಹದ ವಾತಾವರಣಗಳನ್ನುಂಟು ಮಾಡ್ಕೊಂಡು ಇವತ್ತು ಕೊಲೆಗಳಾಗ್ತಾ ಇದೆ, ನಾಳೆದಿಂದ ನಮ್ಮ ಮಕ್ಕಳು ಇದೇ ವ್ಯವಸ್ಥೆಯಲ್ಲಿ ಬದುಕಬೇಕಾಗಿದೆ, ಹಾಗಾಗಿ ಒಂದು ಬದಲಾವಣೆ ಬೇಕು. ಒಂದು ಹೆಣ್ಣು ಕಲಿತಾರೆ ಶಾಲೆಯೊಂದು ತೆರೆದಂತೆ ಹೇಗೆ 1000 ಜನಕ್ಕೆ ನಾವು ಒಂದು ಶಾಲೆಯಲ್ಲಿ ಎಜುಕೇಶನ್ ಕೊಡೋದಕ್ಕೆ ಸಾಧ್ಯ ಆಗುತ್ತೋ ಒಂದು ಟೀಚರ್ ಆದರೆ, ಅದೇ ರೀತಿ ಇವತ್ತು ರಾಜಕೀಯಕ್ಕೆ ಬಂದ್ರೂ ಈ ಆಡಳಿತ ಸುಧಾರಣೆ ಆಗೋದಕ್ಕೆ ಹೆಣ್ಮಕ್ಕಳ ಪಾತ್ರ ಬೇಕಾಗಿದೆ. ಹಾಗಾಗಿನೇ ಸ್ವಾಭಿಮಾನಿಗಳಾಗಿದ್ದರೆ ದಯವಿಟ್ಟು ಮುಂದೆ ಬನ್ನಿ ಅಂತ ಈ ಮೂಲಕ ನಿಮಗೆ ಗೌರವವಾಗಿ ನಾವು ಧೈರ್ಯವಾಗಿ ಕರೀತಾ ಇದ್ದೀವಿ. ಯಾವುದೇ ತರಹದ ಹಿಂಜರಿಕೆ ಬೇಡ. ರಾಜಕೀಯ ಅನ್ನೋದು ಬಹಳ ಪವಿತ್ರವಾದ ಕ್ಷೇತ್ರ. ಈ ಪವಿತ್ರವಾದ ಕ್ಷೇತ್ರದಲ್ಲಿ ಇವತ್ತು ಗೂಂಡಾಗಳು ಅತ್ಯಾಚಾರಿಗಳು ಬಹುತೇಕ ಪಾರ್ಲಿಮೆಂಟ್ ಅಲ್ಲಿ ಕೂತ್ಕೊಂಡು ಆಡಳಿತ ನಡೆಸ್ತಾ ಇದ್ದಾರೆ. ಅವ್ರಿಗೆ ಯಾಕೆ ನಾವು ಅವಕಾಶ ಮಾಡಿಕೊಡ್ಬೇಕು? ಇವತ್ತು ದುಡ್ಡಿದ್ರೇನೆ ರಾಜಕಾರಣ ಅಲ್ಲ, ಪ್ರಾಮಾಣಿಕತೆ ನಮ್ಮಲ್ಲಿದ್ರೆ ಖಂಡಿತ ರಾಜಕಾರಣ ಮಾಡೋದಕ್ಕೆ ಸಾಧ್ಯ ಅಂತ ಹೇಳಿ KRS ಪಕ್ಷ ಏನು ತೋರಿಸ್ತಾ ಇದೆ.